ನಿಮ್ಮನೇಲಿ ಮಕ್ಕಳು, ದೊಡ್ಡವರು ಯಾರಿಗಾದ್ರೂ ಸಿವಿಯರ್ ಕಾಫ್ ಇದ್ರೆ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ನೋಡಿ. ತುಂಬಾನೇ ಈಸಿ ಆಗಿರೋ ಒಂದು ಕಷಾಯ ರೆಸಿಪಿ ಹಾಗೂ ಅಷ್ಟೇ ಎಫೆಕ್ಟಿವ್ ಕೂಡ. 2 to 3 ಡೇಸ್ ಈ ಕಷಾಯ ಕುಡಿದ್ರೆ ಸಾಕು, ಕೆಮ್ಮು ಕಂಪ್ಲೀಟ್ ವಾಸಿಯಾಗುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ವೀಳ್ಯದೆಲೆ ಇದ್ದೇ ಇರುತ್ತೆ. ಸೊ ನಾನಿಲ್ಲಿ 2 ಎಲೆನ ಚೆನ್ನಾಗಿ ತೊಳೆದು ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಸ್ವಲ್ಪ ಜಜ್ತಾ ಇದ್ದೀನಿ. ಒಂದು ಪ್ಯಾನ್ನಲ್ಲಿ 1 ಗ್ಲಾಸ್ ನೀರು ಹಾಕಿ ಜಜ್ಜಿರೋ ಎಲೆನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ. ಸುಮಾರು ಅರ್ಧ ಗ್ಲಾಸ್ ಆಯ್ತು ಅಂದಾಗ ಸ್ಟವ್ ಆಫ್ ಮಾಡಿ ಹಾಗೂ ವಾರ್ಮ್ ಇದ್ದಾಗ ಅದಕ್ಕೆ ಸ್ವಲ್ಪ ಹನಿ ಹಾಕಿ ದಿನದಲ್ಲಿ 2 ರಿಂದ 3 ಟೈಮ್ಸ್ ಇದನ್ನ ಕುಡೀರಿ.